ಶುಭದಿನ. ಶ್ರೀ ರಾಘವೇಂದ್ರ ಸಾನಿಧ್ಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತ ಹೇಳ್ತಾ ನನ್ನ ಅಂತರಂಗ ದೈವ ಶ್ರೀ ರಾಘವೇಂದ್ರ ಗುರುಗಳ ಸಂಪೂರ್ಣ ಆಶೀರ್ವಾದದೊಂದಿಗೆ ಉತ್ತಮ ಮೆಸೇಜ್ ನಿಮ್ಮ ಮುಂದೆ. ಸ್ನೇಹಿತರೆ, ಇಂದು ವಿಶೇಷವಾದ ದಿನ. ಅಂದರೆ ನನ್ನ ಮುದ್ದಿನ ಜ್ಯೇಷ್ಠ ಪುತ್ರ ಸುಪ್ರೀತ್ ಹುಟ್ಟಿದ ಒಂದು ದಿನ. ಅದ್ಭುತ ಕ್ಷಣ ಅನಿಸುತ್ತೆ. ಒಬ್ಬ ತಾಯಿಗೆ ಮಕ್ಕಳು ಎಷ್ಟೇ ದೊಡ್ಡವರಾದರೂ ಕೂಡ ಪುಟ್ಟ ಮಗುವಿನ ತರನೇ ಪ್ರೀತಿ ಹಾಗೂ ಕಾಳಜಿ ಇದ್ದೇ ಇರುತ್ತೆ. ರಾಯರ ಅನುಗ್ರಹ ಆಶೀರ್ವಾದ ನನ್ನ ಮಗನ ಮೇಲೆ ಸದಾ ಇರಲಿ ಅಂತ ಹೇಳಿ ಗುರುಗಳಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ, ಹಾಗೆ ನನ್ನ ಯೂಟ್ಯೂಬ್ ಕುಟುಂಬದ ನೀವೆಲ್ಲರೂ ಕೂಡ ನನ್ನ ಮಗನನ್ನು ಅರಸಿ ಆಶೀರ್ವದಿಸಿ ಅನ್ನುವಂತಹ ಮಾತಿನೊಂದಿಗೆ ಇಂದಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಲಾಸ್ಟ್ವರೆಗೂ ಕೂಡ ವಿಡಿಯೋ ನೋಡಿ. ಅತ್ಯುತ್ತಮವಾದ ಮೆಸೇಜ್ ನಿಮ್ಮ ಮುಂದೆ. ನನ್ನ ಮಗನ ಹುಟ್ಟಿದ ದಿನಕ್ಕೆ ಶುಭಾಶಯ ಕೋರಿದ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸುತ್ತಾ ಉತ್ತಮ ಮೆಸೇಜ್ ನಿಮ್ಮ ಮುಂದೆ. ಸ್ನೇಹಿತರೆ, ಇಂದಿನದನ್ನು ಮರೆಯಲು, ಸಂಪಾದಿಸಲು ಅಥವಾ ಅಳಿಸಲು ಸಾಧ್ಯವಿಲ್ಲ, ಅದನ್ನು ಒಪ್ಪಿಕೊಳ್ಳಬಹುದು ಮಾತ್ರ. ನೀವು ಯಾವುದಕ್ಕೆ ಅಂಟಿಕೊಳ್ಳುತ್ತೀರೋ ಅದನ್ನಷ್ಟೇ ಕಳೆದುಕೊಳ್ಳುತ್ತೀರಿ. ನಿಮ್ಮ ಸಮಸ್ಯೆ ಸಮಸ್ಯೆನೇ ಅಲ್ಲ, ನಿಮ್ಮ ಪ್ರತಿಕ್ರಿಯೆ ಮಾತ್ರ ಸಮಸ್ಯೆ. ಈ ಕ್ಷಣ ಸಂತೋಷವಾಗಿರಿ, ಈ ಕ್ಷಣವೇ ನಿಮ್ಮ ಜೀವನ. ಎಲ್ಲವನ್ನು ಒಳ್ಳೆಯ ಹೃದಯದಿಂದ ಮಾಡಿ ಮತ್ತು ಪ್ರತಿಯಾಗಿ ಏನನ್ನೂ ಪರೀಕ್ಷಿಸಬೇಡಿ ಮತ್ತು ನಿರೀಕ್ಷಿಸಬೇಡಿ. ನೀವು ಎಂದಿಗೂ ನಿರಾಸೆಗೊಳ್ಳುವುದಿಲ್ಲ. ನಿಧಾನವಾಗಿರಿ, ಶಾಂತವಾಗಿರಿ, ಚಿಂತಿಸಬೇಡಿ, ಆತುರ ಪಡಬೇಡಿ. ಪ್ರಕ್ರಿಯೆಯನ್ನು ಮಾತ್ರ ನಂಬಿರಿ. ನಿಮ್ಮ ಆಲೋಚನೆಗಳ ಮೇಲೆ ನೀವು ನಿಯಂತ್ರಣವನ್ನು ಹೊಂದಿರುವಾಗ ನಿಮ್ಮ ಜೀವನದ ಮೇಲೆ ನೀವು ನಿಯಂತ್ರಣವನ್ನು ಹೊಂದಿರುತ್ತೀರಿ. ನೀವು ಯಾರಿಗಾದರೂ ದೀಪವನ್ನು ಬೆಳಗಿಸಿದರೆ ಅದು ನಿಮ್ಮ ಹಾದಿಯನ್ನು ಬೆಳಗಿಸುತ್ತದೆ. ಅಂತಿಮವಾಗಿ ಮೂರು ವಿಷಯಗಳು ಮಾತ್ರ ಮುಖ್ಯ. ನೀವು ಎಷ್ಟು ಪ್ರೀತಿಸಲ್ಪಟ್ಟಿದ್ದೀರಿ, ಎಷ್ಟು ಮೃದುವಾಗಿ ಬದುಕಿದ್ದೀರಿ ಮತ್ತು ಎಷ್ಟು ಸುಲಭವಾಗಿ ನಿಮ್ಮದಲ್ಲದ ವಿಷಯಗಳನ್ನು ಹೋಗಲು ಬಿಟ್ಟಿದ್ದೀರಿ. ಹೋಗುತ್ತಾ ಇರಿ, ನಿಮಗೆ ಬೇಕಾದುದೆಲ್ಲವೂ ನಿಮ್ಮ ಬಳಿಗೆ ಬರುತ್ತದೆ ಸರಿಯಾದ ಸಮಯದಲ್ಲಿ. ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ, ನಮ್ಮ ಕಷ್ಟನೂ ಕೂಡ ಶಾಶ್ವತವಲ್ಲ. ನಮ್ಮ ಆತ್ಮದವರೆಗೆ ಯಾವುದೇ ಶತ್ರುವಿಲ್ಲ. ನಿಜವಾದ ಶತ್ರುಗಳು ನಮ್ಮೊಳಗೆ ವಾಸಿಸಿರುತ್ತಾರೆ. ಕೋಪ, ಅಹಂಕಾರ, ದುರಾಸೆ ಮತ್ತು ದ್ವೇಷ. ನಿಮ್ಮನ್ನು ನೋಯಿಸಿದ ಜನರಿಗೆ ಉತ್ತಮ ಸೇಡು ತೀರಿಸಿಕೊಳ್ಳುವುದೆಂದರೆ ಇದನ್ನು ತೋರಿಸುವುದು. ಇನ್ನು ಮುಂದೆ ಅವರು ನಿಮ್ಮ ನಗು ಮತ್ತು ಕಣ್ಣೀರಿಗೆ ಕಾರಣವಿಲ್ಲವೆಂದು. ಹಾಗೆ ಹಣವು ಮಾನವ ಜೀವನದ ಅತ್ಯಂತ ಕೆಟ್ಟ ಆವಿಷ್ಕಾರವಾಗಿದೆ. ಆದರೆ ಇದು ಅತ್ಯಂತ ವಿಶ್ವಾಸಾರ್ಹ ವಸ್ತುವಾಗಿದೆ ಮಾನವನ ಸ್ವಭಾವವನ್ನು ಪರೀಕ್ಷಿಸಲು.